ದಾವಣಗೆರೆಯಲ್ಲಿ ಒಂದೇ ದಿನ 70 ಮಕ್ಕಳಿಗೆ ಕೊರೋನಾ ಹೊನ್ನಾಳಿಯ ಮಾದನ ಬಾವಿಯ 16 ಮಕ್ಕಳಲ್ಲಿ ಕೋವಿಡ್ ಸೋಂಕು ಪತ್ತೆಯಾಗಿದೆ ಸಿಂಗಟಗೆರೆ ವಸತಿ ಶಾಲೆಯಲ್ಲಿ 6 ಮಕ್ಕಳಲ್ಲಿ ಕೋವಿಡ್ ಸೋಂಕು ತಗುಲಿದೆ ತೀವ್ರ ಆರೋಗ್ಯ ಸಮಸ್ಯೆ ಇದ್ದವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಇನ್ನು ಸೋಂಕಿತ ಮಕ್ಕಳಿಗೆ ಧೈರ್ಯ ಹೇಳಿದ್ದಾರೆ ಶಾಸಕ ಎಂಪಿ ರೇಣುಕಾಚಾರ್ಯ ಎಂಪಿ ರೇಣುಕಾಚಾರ್ಯ ಅವರು ದಾವಣಗೆರೆಯ ಯಾವೆಲ್ಲ ಮಕ್ಕಳು ಕೋವಿಡ್ ಗೆ ಒಳಗಾಗಿದ್ದಾರೆ ಆಯಾ ಕ್ವಾರಂಟೈನ್ ಸೆಂಟರ್ಸ್ ಗಳಿಗೆ ಹೋಗಿ ವಸತಿ ಶಾಲೆಗಳಿಗೆ ಹೋಗಿ ಆ ಮಕ್ಕಳ ಆರೋಗ್ಯವನ್ನ ವಿಚಾರಿಸ್ತಾ ಇದ್ದಾರೆ ಅವರಿಗೆ ಧೈರ್ಯವನ್ನ ಹೇಳಿದ್ದಾರೆ ಎನ್ನುವಂತ ಮಾಹಿತಿ ಲಭ್ಯವಾಗಿದೆ ಅಪ್ಡೇಟ್ಸ್ ನೀಡ್ತಾರೆ ಮಾದೇವ್ ಮಾದೇವ್ ದಾವಣಗೆರೆಯಲ್ಲಿ ಅತಿ ಹೆಚ್ಚು ಮಕ್ಕಳಲ್ಲಿ ಕೋವಿಡ್ ದಿನೇ ದಿನೇ ಕಂಡು ಬರ್ತಾ ಇದೆ ಇನ್ನು ಶಾಸಕರು ಕೂಡ ಹೋಗಿ ಸಮಾಧಾನ ಹೇಳಿದಾರಂತೆ ಹಾಗಾದ್ರೆ ಆ ಸಂದರ್ಭದಲ್ಲಿ ಏನೆಲ್ಲ ಮಾತನಾಡಿದ್ರು ಸಭಾ ಜಿಲ್ಲೆಯಲ್ಲೂ ಕೂಡ ದಿನದಿಂದ ದಿನಕ್ಕೆ ಮಕ್ಕಳಲ್ಲಿ ಸೋಂಕು ತೀವ್ರವಾಗಿ ಕಾಣಿಸಿಕೊಳ್ಳತಾ ಇದೆ ಅದರಲ್ಲೂ ಕೂಡ ನಿನ್ನೆ ಒಂದೇ ದಿನ 70 ಕೇಸ್ಗಳು ಬಂದಿರುವಂತದ್ದು ಚನ್ನಗಿರಿ ಹೊನ್ನಾಳಿ ದಾವಣಗೆರೆ ಮತ್ತು ಜಗಳೂರು ಸೇರಿದಂತೆ ಅನೇಕ ಕಡೆ ಒಂದು ಶಾಲಾ ಮಕ್ಕಳಿಗೆ ಒಂದು ಸೋಂಕು ಹರಡಿರುವಂತದ್ದು ಕೆಲವೊಂದಿಷ್ಟು ಶಾಲೆಗಳಿಗೆ 6 ಕ್ಕಿಂತ ಹೆಚ್ಚು ಏನು ಸೋಂಕು ಕಾಣಿಸಿಕೊಂಡಿದೆ ಆ ಶಾಲೆಯಲ್ಲಿ ಕೂಡ ಒಂದು ರಜೆಯನ್ನ ಘೋಷಣೆ ಮಾಡಿದೆ ಒಂದು ವಾರಗಳ ಕಾಲ ಸೀಲ್ ಡೌನ್ ಅನ್ನು ಕೂಡ ಮಾಡಲಾಗಿದೆ ಈಗಾಗಲೇ ಏನು ಸೋಂಕು ಕಾಣಿಸಿಕೊಂಡ ಮಕ್ಕಳನ್ನ ಏನು ಅತಿ ಆರೋಗ್ಯ ತೀವ್ರ ಸಮಸ್ಯೆ ಅವರು ಕೆಮ್ಮು ನೆಗಡಿ ಶೀತ ಜ್ವರ ಈ ರೀತಿಯಾದಂತ ಅವರಿಗೆ ತೀವ್ರವಾದ ಆರೋಗ್ಯ ಸಮಸ್ಯೆ ಇರುತ್ತೆ ಅಂತ ಮಕ್ಕಳನ್ನ ಆಸ್ಪತ್ರೆಗೆ ಅಲ್ಲಿಯ ಸ್ಥಳೀಯ ಆಸ್ಪತ್ರೆಗೆ ಜಿಲ್ಲಾ ಆಸ್ಪತ್ರೆಗೆ ಸೇರಿಸಿ ಅವರಿಗೆ ಚಿಕಿತ್ಸೆಯನ್ನ ಕೊಡಿಸುವಂತ ಕೆಲಸವನ್ನ ಆರೋಗ್ಯ ಇಲಾಖೆ ಮಾಡುತ್ತಾ ಇದೆ ಇನ್ನು ಅಸಿಂಪ್ಟೊಮಿಕ್ ಅಂದ್ರೆ ಯಾವುದೇ ರೀತಿಯಾದಂತ ರೋಗ ಲಕ್ಷಣಗಳು ಇಲ್ಲದಿದ್ರೂ ಕೂಡ ಕೆಲವೊಂದಿಷ್ಟು ಮಕ್ಕಳಿಗೆ ಪಾಸಿಟಿವ್ ಬಂದಿರುತ್ತೆ ಅಂತ ಮಕ್ಕಳನ್ನ ಅಲ್ಲೇ ವಸತಿ ಶಾಲೆ ಮತ್ತು ಮನೆಯಲ್ಲೇ ಅವರಿಗೆ ಕ್ವಾರಂಟೈನ್ ಅನ್ನು ಮಾಡಿ ಅವರಿಗೆ ಒಂದು ಈ ರೀತಿಯಾದಂತ ಟ್ರೀಟ್ಮೆಂಟ್ ಅವರಿಗೆ ಬೇಕಾದಂತ ಟ್ಯಾಬ್ಲೆಟ್ ಮತ್ತು ಯಾವ ರೀತಿ ಅವರು ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು ಅನ್ನೋ ಬಗ್ಗೆ ಅವರಿಗೆ ಒಂದು ಮಾಹಿತಿಯನ್ನು ನೀಡಿ ಶಾಲೆ ಮತ್ತು ಮನೆಯಲ್ಲೇ ಅವರಿಗೆ ಕ್ವಾರಂಟೈನ್ ಮಾಡುವಂತ ವ್ಯವಸ್ಥೆಯನ್ನು ಮಾಡಿದೆ ಇನ್ನು ವಸತಿ ಶಾಲೆಗಳಲ್ಲಿ ವ್ಯಾಪಕವಾಗಿ ಕೊರೋನಾ ಹಬ್ಬತಾ ಇರೋದ್ರಿಂದ ನಿನ್ನೆ ಶಾಸಕ ರೇಣುಕಾಚಾರ್ಯ ಅವರು ಕೂಡ ಒಂದು ಮಾದನಬಾವಿ ಏನು ಹೊನ್ನಾಳಿ ತಾಲೂಕಿನ ಮಾದನಬಾವಿ ಒಂದು ವಸತಿ ಶಾಲೆಗೆ ಭೇಟಿ ಕೊಟ್ಟರು ಮತ್ತು ನಂತರ ಸಿಂಗಟಗೆರೆ ಆಸ್ಪತ್ರೆಗೆ ಭೇಟಿ ಕೊಟ್ಟರು ಈ ಸೋಂಕಿಗೆ ಯಾವುದೇ ರೀತಿಯಾದಂತ ಭಯ ಪಡುವಂತ ಅಗತ್ಯ ಇಲ್ಲ ನಿಮಗೆ ಮೊದಲಿನ ತರ ಯಾವ ಕೆಮ್ಮು ನೆಗಡಿ ಶೀತ ಬರುತ್ತಲ್ಲ ಆ ರೀತಿ ಬರುತ್ತೆ ದಯವಿಟ್ಟು ಯಾವುದೂ ಭಯ ಪಡುವಂತ ಅಗತ್ಯವಿಲ್ಲ ನಿಮಗೆ ಆರೋಗ್ಯ ಇಲಾಖೆ ಚೆನ್ನಾಗಿ ನೋಡ್ಕೊಳ್ಳುತ್ತೆ ವೈದ್ಯರು ಕೂಡ ನಿಮಗೆ ನಾನು ಸೂಚನೆಯನ್ನ ಕೊಟ್ಟಿದ್ದೀನಿ ಆರೋಗ್ಯವಾಗಿ ನೀವು ಇರ್ತೀರಿ ನಿಮಗೆ ಒಳ್ಳೆ ಆಹಾರವನ್ನ ಕೂಡ ಕೊಡಲಾಗುತ್ತೆ ಮತ್ತು ವೈದ್ಯರು ಕೂಡ ಒಳ್ಳೆ ಚಿಕಿತ್ಸೆ ನೀಡ್ತಾರೆ ಯಾವುದೇ ಕಾರಣಕ್ಕೂ ನೀವು ಭಯ ಪಡುವಂತ ಅಗತ್ಯ ಇಲ್ಲ ಧೈರ್ಯವಾಗಿರಿ ಧೈರ್ಯವಾಗಿದ್ರೆ ಇದು 2-3 ದಿನದಲ್ಲಿ ಗುಣ ಆಗುತ್ತೆ ಅಂತ ಹೇಳಿ ಮಕ್ಕಳಿಗೆ ಒಂದು ಧೈರ್ಯ ತುಂಬುವಂತ ಕೆಲಸವನ್ನ ಶಾಸಕರು ಮಾಡಿರುವಂತ ದೂಸಭಾ ಧನ್ಯವಾದ ಮಹದೇವ್ ಮಾಹಿತಿಗೆ ನ್ಯೂಸ್ ಫಸ್ಟ್ ಪ್ರತಿಕ್ಷಣ